ನ್ಯೂಸ್ 1 ಗೆ ಸ್ವಾಗತ ನಾನು ಪೂಜಾ ಶಾಸಕ ಜಿಟಿ ದೇವೇಗೌಡ ಕಾಂಗ್ರೆಸ್ ಪಕ್ಷ ಸೇರುವ ವಿಚಾರ ಇನ್ನೂ ಕೂಡ ದ್ವಂದ್ವಮಯವಾಗಿದೆ ಜಿಟಿಡಿ ನಿರ್ಧಾರ ನಾನು ರಾಜಕೀಯ ನಡೆಯಲ್ಲಿ ತಟಸ್ಥವಾಗಿ ಇದ್ದೆ ನನ್ನನ್ನ ಕಾಂಗ್ರೆಸ್ ಗೆ ಆಹ್ವಾನಿಸಿದ್ದು ಸಿದ್ದರಾಮಯ್ಯ ಹಾಗೂ ಡಿಕೆಶಿ ನಮ್ಮ ಪಕ್ಷಕ್ಕೆ ಬನ್ನಿ ಅಧಿಕಾರ ಹಂಚಿಕೊಂಡು ಅಭಿವೃದ್ಧಿ ಮಾಡೋಣ ಅಂತರು ನಾನು ಕಾಂಗ್ರೆಸ್ ಗೆ ಸೇರಬೇಕು ಅಂದ್ರೆ ಹರೀಶ್ ಗೌಡಗೆ ಟಿಕೆಟ್ ಕೊಡಬೇಕು ನನ್ನ ಮಗ ಹರೀಶ್ ಗೌಡಗೆ ಎಂಎಲ್ಎ ಟಿಕೆಟ್ ನೀಡಬೇಕು ಹೈಕಮಾಂಡ್ ನಲ್ಲಿ ಮಾತನಾಡಲು ಸಿದ್ದರಾಮಯ್ಯ ಒಪ್ಪಿದ್ದಾರೆ ಟಿಕೆಟ್ ಫೈನಲ್ ಆದಮೇಲೆ ಕಾಂಗ್ರೆಸ್ ಸೇರೋದು ಜಿಲ್ಲಾ ಪಂಚಾಯತಿ ತಾಲೂಕು ಪಂಚಾಯತಿ ಚುನಾವಣೆ ಒಳಗೆ ಫೈನಲ್ ಆಗಬೇಕು ಎಂದು ಮೈಸೂರಿನಲ್ಲಿ ಚಾಮುಂಡೇಶ್ವರಿ ಕ್ಷೇತ್ರದ ಶಾಸಕ ಜಿಟಿ ದೇವೇಗೌಡ ತಿಳಿಸಿದ್ದಾರೆ ಇನ್ನು ಕಾಂಗ್ರೆಸ್ ಪಕ್ಷಕ್ಕೆ ಜಿಟಿ ದೇವೇಗೌಡರು ಸೇರ್ಪಡೆ ಆಗುತ್ತಾರೆ ಅನ್ನುವಂತ ವಿಷಯಕ್ಕೆ ಸಂಬಂಧಿಸಿದಂತೆ ಇನ್ನೂ ಕೂಡ ನಿರ್ಣಯವನ್ನ ತೆಗೆದುಕೊಳ್ಳದ ಜಿಟಿಡಿ ತಮ್ಮ ಪುತ್ರನ ರಾಜಕೀಯ ಭವಿಷ್ಯದ ಬಗ್ಗೆ ಹೆಚ್ಚಿನದಾಗಿ ಚಿಂತನೆ ನಡೆಸುತ್ತಿದ್ದಾರೆ ತಮ್ಮ ಮಗನಿಗೆ ಎಂಎಲ್ಎ ಟಿಕೆಟ್ ಅನ್ನು ನೀಡೋದಾದ್ರೆ ಮಾತ್ರ ನಾನು ಕಾಂಗ್ರೆಸ್ ಪಕ್ಷವನ್ನ ಸೇರ್ತೇನೆ ನನಗೆ ಆಹ್ವಾನವನ್ನ ನೀಡಿದ್ದು ಸಿದ್ದರಾಮಯ್ಯ ಮತ್ತು ಡಿಕೆ ಶಿವಕುಮಾರ್ ಅನ್ನುವಂತದನ್ನ ತಿಳಿಸಿದ್ದಾರೆ ನಾನು ಈಗಲೂ ಕೂಡ ತಟಸ್ಥವಾಗಿಯೇ ಇದ್ದೇನೆ ರಾಜಕೀಯದಲ್ಲಿ ಆದರೆ ನನಗೆ ಆಹ್ವಾನ ಬಂದಿದೆ ನಮ್ಮ ಪಕ್ಷಕ್ಕೆ ಬನ್ನಿ ಅಧಿಕಾರ ಹಂಚಿಕೊಂಡು ಅಭಿವೃದ್ಧಿ ಮಾಡೋಣ ಅಂತ ತಿಳಿಸಿದ್ದಾರೆ ಆದರೆ ನನ್ನ ಕಂಡೀಷನ್ ಏನಂದ್ರೆ ನನ್ನ ಮಗ ಹರೀಶ್ ಗೌಡಗೆ ಎಂಎಲ್ಎ ಟಿಕೆಟ್ ಅನ್ನು ಕೊಟ್ಟರೆ ಮಾತ್ರ ನಾನು ಕಾಂಗ್ರೆಸ್ ಪಕ್ಷವನ್ನ ಸೇರ್ತೇನೆ ಅನ್ನುವಂತದನ್ನ ತಿಳಿಸಿದ್ದೇನೆ ಹೈಕಮಾಂಡ್ ಒಟ್ಟಿಗೆ ಮಾತುಕತೆಯನ್ನ ನಡೆಸಿ ಅವರು ಕೂಡ ತೀರ್ಮಾನವನ್ನ ಕೈಗೊಳ್ಳಲಿದ್ದಾರೆ ನಾನು ಕೂಡ ಈ ಬಗ್ಗೆ ಇನ್ನು ನಿರ್ಣಯವನ್ನ ತೆಗೆದುಕೊಂಡಿಲ್ಲ ಜಿಲ್ಲಾ ಪಂಚಾಯತಿ ತಾಲೂಕು ಪಂಚಾಯತಿ ಚುನಾವಣೆ ಒಳಗೆ ಎಲ್ಲವೂ ಫೈನಲ್ ಆಗಬೇಕು ಅಂತ ಜಿಟಿ ದೇವೇಗೌಡರು ತಿಳಿಸಿದ್ದಾರೆ ಅವರು ಮಾಡ್ತಾ ಇಲ್ಲ ಅದರಿಂದ ಇಂತ ಸಂದರ್ಭದಲ್ಲಿ ನಾನು ನಮ್ಮ ಜೊತೆ ಕಾಂಗ್ರೆಸ್ನ ನಾಯಕರಾಗಿರುವ ಸಿದ್ದರಾಮಯ್ಯನವರು ಮತ್ತೆ ಅಧ್ಯಕ್ಷ ಡಿಕೆ ಶಿವಕುಮಾರ್ ಅವರು ನಮ್ಮ ಜೊತೆ ಮಾತಾಡಿದ್ದಾರೆ ಯಾಕಪ್ಪ ನೀನು ತಟಸ್ಥವಾಗಿದ್ದೀಯಾ ನೀನು ನಮ್ಮ ಜೊತೆ ಬಾ ಮುಂದೆ ಎಲ್ಲರೂ ಒಟ್ಟಾಗಿ ಹೋಗೋಣ ಜೊತೆ ಹೋಗೋಣ ಎಲ್ಲರೂ ಅಧಿಕಾರನೂ ಹಂಚ್ಕೊಳ್ಳೋಣ ಅಭಿವೃದ್ಧಿನೂ ಒಟ್ಟಿಗೆ ಮಾಡೋಣ ನಿನ್ನ ಅನುಭವ ಇದೆ ಜೊತೆಲಿ 25 ವರ್ಷ ಜೊತೆಲಿ ಕೆಲಸ ಮಾಡಿದ್ದೀವಿ ಅಂತಕ್ಕಂಥ ಒಂದು ಕರೆ ಅವರು ಕೊಟ್ಟಿದ್ದಾರೆ ನಾನು ಅವ್ರಿಗೆ ಹೇಳಿದ್ದೇನೆ ನೋಡಿ ನಾನು ಕಾಂಗ್ರೆಸ್ಸು ಸೇರಬೇಕು ಅಂತ ಅಂದರೆ ನಮ್ಮ ಹರೀಶ್ ಗೌಡರಿಗೆ ನೀವು ಎಮ್ ಎಲ್ ಎ ಟಿಕೆಟನ್ನು ಕೊಡಬೇಕು ಅಂತಕ್ಕಂಥದ್ದನ್ನು ಅವ್ರಿಗೆ ಹೇಳಿದ್ದೀನಿ ಅವರು ನಮ್ಮ ಕಮಿಟಿ ಇದೆ ನಮ್ಮ ಕಾಂಗ್ರೆಸ್ಸಿನ ಹಿರಿಯ ನಾಯಕರುಗಳಿದ್ದಾರೆ ಮಲ್ಲಿಕಾರ್ಜುನ ಖರ್ಗೆ ಅವರು ಕೇಂದ್ರದಲ್ಲಿದ್ದಾರೆ ಉಪಮುಖ್ಯಮಂತ್ರಿ ಪರಮೇಶ್ವರ್ ಇದ್ದಾರೆ ಬೇರೆ ಎಲ್ಲರೂ ಕೂಡ ಅವ್ರ ನಾಯಕರು ದಿನೇಶ್ ಗುಂಡೂರಾವ್ ಇರ್ಬೋದು ಕೃಷ್ಣಬೈರೇಗೌಡ ಇರ್ಬೋದು ಬೇರೆ ಬೇರೆ ಏನು ಎಂ ಬಿ ಪಾಟೀಲ್ ಇರ್ಬೋದು ಬಹಳಷ್ಟು ಜನ ದೇಶಪಾಂಡೆ ಅವರು ಇರ್ಬೋದು ಅವರೆಲ್ಲ ನಾಯಕರುಗಳು ಇದ್ದಾರೆ ಕಮಿಟಿ ಇದೆ ನಮ್ಮದೊಂದು ಅಲ್ಲಿ ನಾವು ನಿಮ್ಮ ಪರವಾಗಿ ನಾವು ಮಾತಾಡ್ತೇವೆ ಅಂತಕ್ಕಂಥದ್ದನ್ನು ಕೂಡ ಅವರು ಒಂದು ಭರವಸೆ ಕೊಟ್ಟಿದ್ದಾರೆ ಇದೆಲ್ಲ ಫೈನಲ್ ಆದ್ಮೇಲೆ ನಾವು ಕಾಂಗ್ರೆಸ್ ಸೇರ್ತಕ್ಕಂಥದ್ದನ್ನ ಮಾಡ್ತಕ್ಕಂಥ ಅಧಿಕೃತವಾಗಿ ಸೇರ್ತೀರಾ ನೆಕ್ಸ್ಟ್ ಆದ್ರೆ ಈಗ ಸದ್ಯಕ್ಕೆ ಜಿಲ್ಲಾ ಪಂಚಾಯತಿ ಚುನಾವಣೆ ಅದನ್ನೇ ಹೇಳುದು ಅವ್ರು ಜಿಲ್ಲಾ ಪಂಚಾಯತಿ ಒಳಗಡೆ ತೀರ್ಮಾನ ಮಾಡಿ ಕೊಟ್ರೆ ಒಪ್ಪಿಗೆ ಮಾಡಿದ್ರೆ ಹರೀಶ್ ಗೌಡರು ಸೇರ್ತಾರೆ ಅವರು ಇಲ್ಲಪ್ಪ ಅನ್ನೋದಾದ್ರೆ ನಾವ್ ಹಿಂಗೆ ಇರ್ತೀವಿ ಅಷ್ಟೇ ಬಿಜೆಪಿ ಚುನಾವಣೆ ಒಳಗೆ ತೀರ್ಮಾನ ಆಗಬೇಕು ತೀರ್ಮಾನ ಆಗ್ತೀವಿ ಎಂಎಲ್ಎ ಟಿಕೆಟ್ ಕೇಳಿದ್ರೆ ಹಿಂದೆ ಬೇಡ್ತೀವಿ ನಮ್ದು ಏನು ಬೇಡ್ತೀವಿ